ಎಲ್ಲರಿಗೂ 72ನೆಯ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮೊದಲು ನಾವು ಇದನ್ನ ಹೈದರಾಬಾದ್ ಕರ್ನಾಟಕ ಅಂತ ಹೇಳಿ ಆಚರಣೆ ಮಾಡ್ತಿದ್ವಿ. ಮೊನ್ನೆ ತಾನೇ ಬಿ ಎಸ್ ಯಡಿಯೂರಪ್ಪನವರು ಕಲ್ಯಾಣ ಕರ್ನಾಟಕ ಅನ್ನಾಗಿ ಮಾಡೋಣ ಅಂದಿಸಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಹೋಗಿಸಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯಾಗಿ ಆಚರಣೆ ಮಾಡ್ಬೇಕಂದಿಸಿ ಘೋಷಣೆ ಮಾಡಿದ್ರು. ವಿಮೋಚನೆ ಅಂದ್ರೆ ಏನ್ ಮೊದಲು ಅರ್ಥ ಮಾಡ್ಕೊರ್ರಿ, ಒಂದು ಬಂಧನದಿಂದ ನಾವು ಬಿಡುಗಡೆ ಹೊಂದೋದೇ ವಿಮೋಚನೆ. ಈ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಅಂದ್ರೆ ನಾವು ಯಾರ ಬಂಧನದಿಂದ ಬಿಡುಗಡೆಗೊಂಡಿವಿ ಇವತ್ತು? ನಿಜಾಮನ ಬಂಧನದಿಂದ. ಸತತವಾಗಿ 224 ವರ್ಷಗಳ ಕಾಲ ನಿಜಾಮರು ಏನ್ ಮಾಡಿದ್ರು, ನಮ್ಮ ಈ ಹೈದರಾಬಾದ್ ಕರ್ನಾಟಕವನ್ನು ತಮ್ಮ ಕಪಿಮುಷ್ಟಿಯ ಬಂಧನದಲ್ಲಿ ಇಟ್ಟುಕೊಂಡಿದ್ದರು. ಏನ್ ಮಾಡಿದ್ರು ನಿಜಾಮರು? ತಮ್ಮ ಕಪಿಮುಷ್ಟಿಯ ಬಂಧನದಲ್ಲಿ ನಮ್ಮನ್ನ ಇಟ್ಕೊಂಡಿದ್ರು. ಸರ್ದಾರ್ ವಲ್ಲಭಾಯಿ ಪಾಟೀಲ್ ಅವರ ಫೋಟೋ ಇಟ್ಟು ಇವತ್ತು ನಾವು ಪೂಜೆ ಮಾಡಕ್ ಕಾರಣ ಇಷ್ಟೇ. ನಮ್ಮ ಹೈದರಾಬಾದ್ ಕರ್ನಾಟಕವನ್ನು ವಿಮೋಚನೆ ಅಂದ್ರೆ ಆ ನಿಜಾಮನ ಬಂಧನದಿಂದ ಮುಕ್ತಿಗೊಳಿಸಕ ಒಂದು ಮಹಾನ್ ತೀರ್ಮಾನ. ಒಬ್ಬ ಮಹಾನ್ ವ್ಯಕ್ತಿ ಎಲ್ಲ ಹುಟ್ಟಿದಂತ ಇತ್ತ? ನಮ್ಮ ಹೈದರಾಬಾದ್ ಕನ್ನಡದಾಗ ಹುಟ್ಟಿಲ್ಲಿತ್ತ? ಗುಜರಾತಿನ ಯಾವುದೋ ಒಂದು ಪ್ರಾಂತ್ಯದಲ್ಲಿ ಹುಟ್ಟಿದಂತ ಸರ್ದಾರ್ ವಲ್ಲಭಾಯಿ ಪಾಟೀಲ್ ಅವರು. ಭಾರತದ ಬಿಸ್ಮಾರ್ಕ್ ಅಂಗೀಕರಿಸ್ತೀವಿ ನಾವು ಅವ್ರನ್ನ. ಸರ್ದಾರ್ ವಲ್ಲಭಾಯಿ ಅವರ ಒಂದು ನಿರ್ಧಾರದಿಂದ ನಾವು ಇವತ್ತು ಸ್ವತಂತ್ರಗೊಂಡಿವಿ. ಇದಕ್ ಮುಂಚೆ ನಾವು ಆಗಸ್ಟ್ 15 ಕೂಡ ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ವಿ. ಆಗಸ್ಟ್ 15ಕ್ಕ ಸ್ವತಂತ್ರ ಇಡೀ ಭಾರತಕ್ಕೆ ಸಿಕ್ಕಿದ್ದಿಲ್ಲ, ಇಡೀ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ್ದಿಲ್ಲ. ನಮ್ಮ ಮೂರು ಪ್ರಾಂತ್ಯಗಳಾಗಿರ್ತಕ್ಕಂತ ಜುನಾಗಢ, ಜಮ್ಮು ಕಾಶ್ಮೀರ, ಈ ಹೈದರಾಬಾದ್ ಕರ್ನಾಟಕ ಸ್ವತಂತ್ರದಿಂದ ನಾವು ಏನಾಗಿದ್ದೀವಿ? ವಂಚಿತರಾಗಿದ್ದೀವಿ. ನಮ್ಗೆ ಯಾವುದೇ ರೀತಿ ಸ್ವತಂತ್ರ ಸಿಕ್ಕಿದ್ದಿಲ್ಲ. ಇಡೀ ಭಾರತದಲ್ಲಿ ಸ್ವತಂತ್ರ ಆಚರಣೆ ಸಂಭ್ರಮದಿಂದ ಆಗಸ್ಟ್ 15ನ ಆಚರಣೆ ಮಾಡ್ತಿದ್ರೆ ಈ ಮೂರು ಪ್ರಾಂತ್ಯಗಳ ಮಾತ್ರ ನಿಜಾಮನ ಕಪಿಮುಷ್ಟಿಯಲ್ಲಿ ಇರ್ತಕ್ಕಂಥ ನಮ್ಮ ಹೈದರಾಬಾದ್ ಕರ್ನಾಟಕ ಜಮ್ಮು ಕಾಶ್ಮೀರ ಜುನಾಗಢ ಅವರು ಯಾವುದೇ ರೀತಿ ಸ್ವತಂತ್ರ ಆಚರಣೆಯಲ್ಲಿ ಇದ್ದೀರ. ಆಗಸ್ಟ್ 15ಕ್ಕೆ ಸ್ವತಂತ್ರ ಸಿಕ್ಕದ ಅಂತೇಳಿ ನಾವು ಧ್ವಜಾರೋಹಣ ಮಾಡಿದ್ರೆ ನಿಜಾಮನ ಪಡೆ ನಮ್ಗೆ ಏನ್ ಮಾಡ್ತಿತ್ತು? ಕೈಯನ್ನು ಕಟ್ ಮಾಡ್ತಿತ್ತು, ಒಂದೇ ಮಾತ್ರಮ್ ಅಂತ ಹೇಳಿದವ್ರು ನಾಲಿಗೆಯನ್ನ ಕಟ್ ಮಾಡ್ತಿದ್ರು. ಅಂತ ಒಂದು ಪೂರ್ವ ಪಡೆ ನಿಜಾಮನ ಪಡೆ ಆಗಿತ್ತು. ನಿಜಾಮ ಒಂದು ಗುಪ್ತ ಪಡೆಯನ್ನು ಹೊಂದಿದ್ದ, ಅದೇ ರಜಾಕರ ಪಡೆ. ನಿಜಾಮ ಹೊಂದಿದಂತ ಗುಪ್ತ ಪಡೆಯ ಹೆಸರೇ ರಜಾಕರ ಪಡೆ. ಆ ಪಡೆ ಏನಿತ್ತಪ್ಪ ಅಂದ್ರೆ ನಾವು ಯಾರಾದ್ರೂ ನಾವು ಸ್ವತಂತ್ರಕ್ಕಾಗಿ ಒಂದೇ ಮಾತ್ರ ಹೇಳಿದ್ದಾಗ್ಲಿ ಧ್ವಜಾರೋಹಣ ಮಾಡಿದ ತ್ರಿವರ್ಣ ಧ್ವಜವನ್ನು ನಾವು ಆಚಿದ್ಯಪ್ಪ ಅಂದ್ರೆ ಆಗಸ್ಟ್ 15ರಂದು ನಮ್ಮನ್ನಲ್ಲೇ ಕಂಡಲ್ಲಿ ಕಗ್ಗೊಲೆ ಮಾಡ್ತಾ ಇತ್ತು. ಅಂತ ಒಂದು ಹೀನಾಯ ಸ್ಥಿತಿಯಲ್ಲಿ ನಾವಿದ್ದೀವಿ. ಯಾವಾಗ? ಆಗಸ್ಟ್ 15ರ ದಿನ ಅಖಂಡ ಭಾರತದ ಒಕ್ಕೂಟಕ್ಕೆ ಒಳಪಟ್ಟಂತ ಮೂರು ಪ್ರಾಂತ್ಯಗಳೇ ಜುನಾಗಢ, ಜಮ್ಮು ಕಾಶ್ಮೀರ, ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ. ಸರ್ ಆಗ್ಲೇ ಹೇಳಿದ್ರು ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತಕ್ಕಂಥ 6 ಡಿಸ್ಟಿಕ್ಗಳು ಯಾವ್ಯಾವ ಅಂತ. ಯಾವ್ಯಾವ ಬರ್ತಾವ? ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ. ಈ 6 ಡಿಸ್ಟಿಕ್ಗಳನ್ನು ಒಳಗೊಂಡಂತ ಒಂದು ಪ್ರಾಂತ್ಯವೇ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ. ಇದು ನಿಜಾಮನ ಕಪಿಮುಷ್ಟಿಯಲ್ಲಿತ್ತು. ಯಾವಾಗ? ಮಾತಾಡಬಾರ್ದು. ನಿಮಗೆ ಇವತ್ತಿನ ದಿನ ಮಹತ್ವ ಚೆನ್ನಾಗಿ ಗೊತ್ತಾಗ್ಬೇಕಂದ್ರೆ ಸೈಲೆಂಟ್ ಆಗಿ ಕೊಡ್ಬೇಕು ಅಷ್ಟೇ. ಮಾತಾಡಿದ್ರೆ ನಿಮಗೇನು ಅರ್ಥ ಆಗಲ್ಲ. ಕ್ರಿಸ್ತ ಶಕ 1724ರಿಂದ ನಿಜಾಮರ ಆಳ್ವಿಕೆ ಸ್ಟಾರ್ಟ್ ಆಗುತ್ತ. ಕ್ರಿಸ್ತ ಶಕ 1724ರಿಂದ ಸ್ಟಾರ್ಟ್ ಆದಂತ ನಿಜಾಮರ ಆಳ್ವಿಕೆ 1948ರವರೆಗೂ ನಿಜಾಮರ ಆಳ್ವಿಕೆ ಇರುತ್ತ. ಕನಿಷ್ಠ ಎಷ್ಟು ವರ್ಷಗಳಪ್ಪ ಅಂದ್ರೆ 224 ವರ್ಷಗಳ ಕಾಲ ಹೈದರಾಬಾದ್ ಪ್ರಾಂತ್ಯವನ್ನು ನಿಜಾಮರ ಆಳ್ವಿಕೆ ಮಾಡ್ತಾರ. 7 ಜನ ನಿಜಾಮರ ಆಳ್ವಿಕೆ ಮಾಡ್ತಾರ. ಸಂಸ್ಥಾನದಲ್ಲಿ 7 ಜನ ನಿಜಾಮರು ಬರ್ತಾರ. ಮೊದಲನೇದಾಗಿ ನಿಜಾಮನ ಸಂಸ್ಥಾನ ಸ್ಥಾಪನೆ ಮಾಡಿದ್ದು ಉಲ್ಮುಲ್ ಅಜ್ಮೀರ್ ಖಾನ್ ಅಂತಕ್ಕಂತ, 7ನೇ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಅಂತ. 7 ಜನ ನಿಜಾಮರು ನಮ್ಮನ್ನ ಆಳ್ವಿಕೆ ಮಾಡ್ತಾರ. ಇಷ್ಟಾದ್ರೂ ಕೂಡ ಇಷ್ಟು ನಿಜಾಮರ ಆಳ್ವಿಕೆ ಇದ್ರು ಕೂಡ ನಮ್ಮಲ್ಲಿ ಅಲ್ಲಲ್ಲಿ ಸ್ವತಂತ್ರ ಬೇಕು ನಮಗ್ ಕೂಡ. ನಾವು ಸ್ವತಂತ್ರ ಅಖಂಡ ಭಾರತದ ಒಕ್ಕೂಟಕ್ಕೆ ಒಳಗಾಗಬೇಕಂತ ನಮ್ಮಲ್ಲಿ ಅನೇಕ ಜನರು ಹೋರಾಟಗಳನ್ನು ಸ್ಟಾರ್ಟ್ ಮಾಡಿರ್ತಾರ. ಅದರಲ್ಲಿ ಮೊದಲನೆಯಾಗಿ ಶಾಂತಿ ರೀತಿಯಲ್ಲಿ ನಾವು ಹೋರಾಟವನ್ನು ಸ್ಟಾರ್ಟ್ ಮಾಡಿದಂತ ಒಬ್ಬ ಮಹಾನ್ ವ್ಯಕ್ತಿ ಹೆಸರು ರಮಾನಂದ ತೀರ್ಥರು. ರಮಾನಂದ ತೀರ್ಥರು ಯಾವುದೇ ಕ್ರಾಂತಿಯನ್ನು ಉಂಟಾಗಲಾರದೆ ಶಾಂತಿ ರೀತಿಯಿಂದ ನಾವು ಹೈದರಾಬಾದ್ ಕರ್ನಾಟಕವನ್ನು ಸ್ವತಂತ್ರಗೊಳಿಸೋಣ ಅಂಗೇಶಿ ಅವ್ರು ಏನ್ ಮಾಡ್ತಾರ? ಹೋರಾಟಗಳನ್ನು ಸ್ಟಾರ್ಟ್ ಮಾಡ್ತಾರ. ಆದ್ರೆ ಈ ಹೋರಾಟವನ್ನು ಖಂಡಿಸಿದಂತ ನಿಜಾಮರು ಏನ್ ಮಾಡ್ತಾರ? ಆ ರಮಾನಂದ ತೀರ್ಥರನ್ನು ಜೈಲಿಗೆ ಹಾಕಲಾಗುತ್ತ. ಆಗ ಅವ್ರಿಗೆ ಜೈಲಿಗೆ ಹಾಕಿದ ನಂತರ ಉಟ್ಕೊಂಡಿದಂತ ಒಬ್ಬ ಮಹಾನ್ ವ್ಯಕ್ತಿ ಕಿಚ್ಚುಗಾರ ಅತನೇ ಸರ್ದಾರ್ ಶರಣಪ್ರಕಾಶ್ ಪಾಟೀಲ್ ಇನಾಮದಾರ್ ಅವರು.
ಯಾರು ಸರ್ದಾರ್ ಶರಣ್ ಪ್ರಕಾಶ್ ಪಾಟೀಲ್ ಹಿನ್ನಾಮದಾರ್ ಏನ್ ಮಾಡ್ತಾರ, ನಮ್ಮ ಹೈದರಾಬಾದ್ ಕರ್ನಾಟಕಗೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಕೊಟ್ಟಾದ್ರೂ ಸರಿ ನಮ್ಮ ಹೈದರಾಬಾದ್ ಕರ್ನಾಟಕ ಈ ಕಲ್ಯಾಣ ಕರ್ನಾಟಕವನ್ನು ಬಂಧನದಿಂದ ವಿಮೋಚನೆಗೊಳಿಸೋಕ್ಕೋಸ್ಕರ ಹೋರಾಟವನ್ನು ಸ್ಟಾರ್ಟ್ ಮಾಡ್ತಾರ. ಹೋರಾಟ ತುಂಬಾ ವಿಪರೀತ ಆಗುತ್ತ. ಯಾಕೆ ಈ ಹೋರಾಟಗಳು ಸ್ಟಾರ್ಟ್ ಆಗ್ತ, ಯಾಕಪ್ಪ ನಾವು ಇದನ್ನ ಬಂಧನದಿಂದ ವಿಮೋಚನೆಗೊಳಿಸ್ಬೇಕಾದ್ರೆ, ಹೈದರಾಬಾದಿನ ನಿಜಾಮ ಎಂತ ಒಬ್ಬ ಕ್ರೂರಿ ಅಂದ್ರೆ ಅವನ್ ಏನ್ ಮಾಡಿರ್ತಾನ, ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ ಏನೈತಲ್ಲ ಅದನ್ನ ಮಧ್ಯ ಪಾಕಿಸ್ತಾನ ಮಾಡ್ಬೇಕಂತ ಹೇಳಿರ್ತಾನ. ಅವನು ಡೆಕ್ಕನ್ ಅಂತಕ್ಕಂಥ ರೇಡಿಯೋ ಕಾರ್ಯಕ್ರಮದಲ್ಲಿ ನಮ್ಮ ಈ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯವನ್ನು ಮಧ್ಯ ಪಾಕಿಸ್ತಾನವಾಗಿ ಮಾಡಕ್ ಹೊರಟಿರ್ತಾನ. ಅದಕ್ಕಾಗಿ ನಾವು ಮಧ್ಯ ಪಾಕಿಸ್ತಾನ ಮಾಡಿದ್ರೆ ಇವತ್ತಿನ ದಿನ ನಾವು ಈ ಸೆಪ್ಟೆಂಬರ್ 17ರಂದು ಸ್ವತಂತ್ರ ದಿನಾಚರಣೆ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆ ಅಂತ ಆಚರಣೆ ಮಾಡಕ್ ಆಗ್ತಿದ್ದಿಲ್ಲ. ಮಧ್ಯ ಪಾಕಿಸ್ತಾನ ಮಾಡಿದ್ರೆ ನಾವೆಲ್ಲ ನಕ್ಸಲ ಇರ್ತಾರ, ಬಂದೂಕುಗಳು ಇಟ್ಕೊಂಡು ಬಾಂಬ್ಗಳನ್ನ ಹಾಕೊಂಡು ಇರ್ಬೇಕಾದಂತ ಒಂದು ಪರಿಸ್ಥಿತಿ ಒದಗಿ ಬರ್ತಿತ್ತು. ಆದ್ರೆ ಶರಣ್ ಪ್ರಕಾಶ್ ಪಾಟೀಲ್ ಇದನ್ನ ಅರಿಸಿಗೇಸಿ ಇನ್ನೊಬ್ಬ ಮಹಾನ್ ವ್ಯಕ್ತಿಯನ್ನು ಭೇಟಿ ಹಾಕಿ ಹೋಗ್ತಾರ. ಅವರು ಕಲಬುರಗಿ ಹೈದರಾಬಾದ್ ಕರ್ನಾಟಕದ ಸೂರ್ಯ ಅಂತ ಕರಿತೀವಿ ನಾವು. ಯಾರಿಗೆ ಚಂದ್ರಶೇಖರ್ ಆಜಾದ್ ಅಂತಕ್ಕಂಥವ್ರನ್ನ ಭೇಟಿ ಆಗ್ತಾರ, ಇಬ್ಬರನ್ನ ಭೇಟಿ ಆಗ್ತಾರ. ಆದ್ರೆ ಇಷ್ಟೆಲ್ಲ ಆದ ಕಾರಣ ಒಂದೇ ಹೇಳ್ಕರೆ, ಬ್ರಿಟಿಷರ್ ನಾವು ಸುಲಭವಾಗಿ ಆಗಸ್ಟ್ 15, 1947 ಸ್ವತಂತ್ರ ಕೊಟ್ಟೋಲಲ್ಲ. ಅವ್ರು ಹೋಗ್ಬೇಕಾದ್ರೆ ನಮ್ಮಲ್ಲೇ ಒಳಜಗಳನ್ನ ನೆಚ್ಚೋಗಿರ್ತಾರ. ಏನಂತ ಒಳಜಗಳನ್ನ ನೆಚ್ಚೋಗಿರ್ತಾರಪ್ಪ ಅಂದ್ರೆ, ನಿಮ್ಮಲ್ಲಿರ್ತಕ್ಕಂಥ 564 ಸಂಸ್ಥಾನಗಳೇನಾವಲ್ಲ ಔಟ್ರನ್ನ ನೀವು ಪಾಕಿಸ್ತಾನಕ್ಕಾದ್ರೂ ಸೇರಿಸ್ಕೊಳ್ಳಿ, ಇಲ್ಲ ಸ್ವತಂತ್ರವಾಗಿ ನೀವೇ ಆದ್ರೆ ಆಳ್ವಿಕೆ ಮಾಡ್ಕೊಳ್ಳಿ, ಇಲ್ಲ ನೀವು ಯಾವ್ದು ಜಾತಿ ಆಧಾರದ ಮೇಲೆ ಆದ್ರೂ ಮಾಡ್ರಿ, ನಿಮ್ಮ ಧರ್ಮ ಪ್ರಾಂತ್ಯಗಳ ಆಧಾರದಾದ್ರೂ ಮಾಡ್ರಿ, ನೀವು ಸಪ್ರೇಟ್ ಆಗಿ ಏನಾದ್ರೂ ಮಾಡ್ಕೊ ಬಂದಂತ ಅವ್ರಿಗೆ ಸ್ವತಂತ್ರವನ್ನು ಕೊಟ್ಟಿಗೆ ಹೋಗಿರ್ತಾರ. ಇಂಥ ಒಂದು ಸಂದರ್ಭದಲ್ಲಿ ಅಖಂಡ ಭಾರತದ ಒಕ್ಕೂಟಕ್ಕೆ ಎಲ್ಲಾ ಸಂಸ್ಥಾನಗಳು ಒಳಪಟ್ಟರು ಕೂಡ ನಮ್ಮ ಹೈದರಾಬಾದ್ ಕರ್ನಾಟಕ ಚುನಾಗಳ ಜಮ್ಮು ಕಾಶ್ಮೀರ ಒಳಪಡದಲ್ಲ ಅಖಂಡ ಭಾರತದ ಒಕ್ಕೂಟಕ್ಕೆ. ಯಾಕಪ್ಪ ಅಂದ್ರೆ ಈ ರಾಜರು ನಾವು ಅಖಂಡ ಭಾರತದ ಒಕ್ಕೂಟಕ್ಕೆ ಒಳಪಡಲ್ಲ, ನಾವೇ ನಮ್ಮ ಸ್ಥಾನವನ್ನು ನಮ್ಮ ಸಂಸ್ಥಾನವನ್ನು ಆಳ್ವಿಕೆ ಮಾಡ್ತೋ ಅಂತ ತೀರ್ಮಾನ ಮಾಡ್ಕೊಂಡಿರ್ತಾರ. ಆದ್ರೆ ಅವರು ಸುಲಭವಾಗಿ ಆಳ್ವಿಕೆ ಮಾಡಲ್ಲ. ನಮ್ಮನ್ನು ಈ ಮೂರು ಸಂಸ್ಥಾನದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂತ ಸಂಸ್ಥಾನವೇ ನಮ್ಮ ಹೈದರಾಬಾದ್ ಕರ್ನಾಟಕ ಸಂಸ್ಥಾನ. ಅವು ಕಾಲಕ್ರಮೇಣ ಭಾರತದ ಒಕ್ಕೂಟಕ್ಕೆ ಒಳಗಾಗ ನಿಜಾಮ ಈ ಭಾರತದ ಒಕ್ಕೂಟಕ್ಕೆ ಒಳಗಾಗಕ್ಕ ಬಿಡಲ್ಲ. ಈಗ ನೋಡ್ರಿ ಶಾಂತ್ ಪ್ರಕಾಶ್ ಪಾಟೀಲ್ ಅವ್ರು ಏನ್ ಮಾಡ್ತಾರ, ರಮಣನ್ ತೀರ್ಥರನ್ನ ಜೈಲಿಗೆ ಇಟ್ಟಿರ್ತಾರ, ಹೇಗಾದ್ರೂ ಮಾಡಿ ನಮ್ಮ ಹೈದರಾಬಾದ್ ಕರ್ನಾಟಕವನ್ನು ಬಂಧನದಿಂದ ವಿಮೋಚನೆಗೊಳಿಸ್ಬೇಕಂತ ತಿಳ್ಕೊಂಡು ಯಾರು ಹೈದರಾಬಾದ್ ಕರ್ನಾಟಕ ಉದಯಿಸ್ತಿರೋ ಸೂರ್ಯ ಅಂತ ಕರಿತೀವಿ ನಾವು, ಚಂದ್ರಶೇಖರ್ ಆಜಾದವ್ರನ್ನ ಭೇಟಿ ಆಗ್ತಾರ, ಭೇಟಿ ಆಗಿ ಸೇತಾರ ಅವರು. ನಾವು ನಮ್ಮ ಹೈದರಾಬಾದ್ ಕರ್ನಾಟಕವನ್ನು ವಿಮೋಚನೆಗೊಳಿಸೋಣ, ನಾವು ಹೋರಾಟ ಮಾಡೋಣ. ಅವಾಗ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಗೃಹ ಮಂತ್ರಿ ಆಗಿರ್ತಕ್ಕಂಥ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವ್ರನ್ನ ಭೇಟಿ ಆಗೋಕೆ ಹೋಗೋಣ, ಅವ್ರನ್ನ ಭಾರತದ ಬಿಸ್ಮಾರ್ಕ್ ಅಂತ ಹೇಳಿ ಕರಿತೀವಿ. ಅವ್ರನ್ನ ಭೇಟಿ ಆಗ್ಬೇಕಂದ್ರೆ ಸುಲಭ ಆಯ್ತಿಲ್ಲ, ಅವ್ರೆಲ್ಲಿದ್ರು ದೆಹಲಿಯಲ್ಲಿದ್ರು. ದೆಹಲಿಯಲ್ಲಿ ಭೇಟಿ ಆಗ ಸರ್ದಾರ್ ಶರಣ್ ಪ್ರಕಾಶ್ ಪಾಟೀಲ್ ಇನ್ನಮ್ದಾರ್ ಅವರು, ಚಂದ್ರಶೇಖರ್ ಆಜಾದ್ ಅವರು ಇಬ್ಬರು ಸೇರಿ ಇನ್ನ ಉಳಿದಂತ ಒಂದು 4 ಕಾರ್ಯಕರ್ತನ ಕರ್ಕೊಂಡು ಸೀದಾ ಹೈದರಾಬಾದ್ ಬರ್ತಾರ. ಕಲಬುರಗಿದ್ದ ಹೈದರಾಬಾದ್ ಬಂದು ಹೈದರಾಬಾದ್ಲಿದ್ದ ಟ್ರೈನ್ ಹತ್ಕೊಂಡು ದೆಹಲಿಗೆ ಹೋಗ್ತಾರ. ದೆಹಲಿ ಹೋದ ತಕ್ಷಣ ಅವರು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವ್ರು ಭೇಟಿ ಆಗಲ್ಲ, ಅವ್ರಿಗೆ ಭೇಟಿಗೋಸ್ಕರ 2-3 ದಿನಗಳ ಕಾಲ ಅವರು ದೆಹಲಿಯಲ್ಲಿ ತಮ್ಮ ವಾಸ ಮಾಡ್ತಾರ. ವಾಸ ಮಾಡಿದ ತಕ್ಷಣ ಒಂದಿನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವ್ರನ್ನ ಭೇಟಿ ಹಾಕ ಅವ್ರಿಗೆ ಕಾಲಾವಕಾಶ ಸಿಗುತ್ತಾ, ಅವಾಗ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವ್ರನ್ನ ಭೇಟಿ ಆಗ್ತಾರ. ಭೇಟಿ ಆದ ತಕ್ಷಣ ಏನು ನೀವು ಯಾಕೆ ಬಂದಿರಂತ ಕೇಳಿದಾಗ ಹೇಳ್ತಾರ, ಕಣ್ಣೀರ್ ಹಾಕುವಂತ ಹೇಳ್ತಾರ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ನಿಜಾಮನ ಕ್ರೌರ್ಯ ದಬ್ಬಳಿಕೆ ಹೆಚ್ಚಾಗಿದೆ, ಹೆಣ್ಣು ಮಕ್ಕಳು ಹೊರಗಡೆ ಬರಂತಿಲ್ಲ, ರಜಾಕರ ಪಡಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಸುತ್ತಿದೆ, ಕಂಡಲ್ಲಿ ಒಂದೇ ಮಾತ್ರ ಮಂದವ್ರನ್ನ ಕಗ್ಗೊಲೆ ಮಾಡ್ತಲಿದೆ, ಇಂಥ ಕ್ರೌರ್ಯ ಮೆರಿತಾ ಇದೆ, ನಿಜಾಮನ ಪಡೆಯನ್ನು ಹೇಗಾದರೂ ಮಾಡಿ ನಾವು ಶಮನಗೊಳಿಸಬೇಕಂದಾಗ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಒಂದು ತೀರ್ಮಾನ ತಂತಾರ, ಆಯ್ತಪ್ಪ ನಾನು ಪೊಲೀಸ್ ಪಡೆಯನ್ನು ಕಳಿಸ್ಕೊಡ್ತೀನಿ, ಕರ್ಕೊಂಡು ಹೋಗಿಸಿ ನಿಮ್ಮ ಹೈದರಾಬಾದ್ ಪ್ರಾಂತ್ಯವನ್ನು ಸ್ವತಂತ್ರಗೊಳಿಸಿಕೊಳ್ಳ ಅಂತ ಹೇಳಿದಾಗ ಶಾಂತ್ ಪ್ರಕಾಶ್ ಪಾಟೀಲ್ ಅವರು ಹೇಳ್ತಾರ, ಆಗಲ್ಲ, ಹೈದರಾಬಾದ್ನ ನಿಜಾಮನ ಪಡೆ, ಗುಪ್ತ ಪಡೆ, ರಜಾಕನ ಪಡೆ ತುಂಬಾ ಜಾಸ್ತಿ ಇದೆ, ಅದು ಕಾಲ ಮಿಂಚಾಗಿದೆ, ಪೊಲೀಸ್ ಪಡೆ ಮೂಲಕ ನಾವು ಸ್ವತಂತ್ರಗೊಳಿಸ್ಕೊಳಕಾಗಲ್ಲ, ಅದ್ರ ಜೊತೆ ಇನ್ನೇನಾದ್ರೂ ಹೆಚ್ಚಿಗೆ ಪಡೆ ಕಳಿಸ್ಕೊಡ ಅಂದಾಗ ಮತ್ತೆ ದೊಡ್ಡ ಮನಸ್ಸು ಮಾಡಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಹೇಳ್ತಾರ, ಇಂಡಿಯನ್ ಮಿಲಿಟರಿ ಪಡೆ ಮತ್ತು ಪೊಲೀಸ್ ಪಡೆ ಎರಡನ್ನ ಕರ್ಕೊಂಡು ಹೋಗಿ ನಿಮ್ಮ ಹೈದರಾಬಾದ್ ಪ್ರಾಂತ್ಯವನ್ನು ಸ್ವತಂತ್ರ ಕಳಿಸ್ಕೊಳ್ಳ ಅಂತ ಹೇಳಿದಾಗ ಅವರು ಕಳಿಸಿದಂತ ಮಿಲಿಟರಿ ಪಡೆ ಇಂಡಿಯನ್ ಪಡೆ ಕಲಬುರಗಿಗೆ ಬರ್ತದ. ಯಾವಾಗ ಅಂದ್ರೆ ತಿಳ್ಕೊಳ್ಳಿ, ಸೆಪ್ಟೆಂಬರ್ 13ರಂದು ಕಾರ್ಯಾಚರಣೆ ಪ್ರಾರಂಭ ಮಾಡ್ತದೆ ಪೊಲೀಸ್ ಪಡೆ ಇಂಡಿಯನ್ ಮಿಲಿಟರಿ ಪಡೆ. ಆ ಸೆಪ್ಟೆಂಬರ್ 13ರಂದು ಕಾರ್ಯಾಚರಣೆ ಸತತವಾಗಿ 5 ಕಾಲ ನಡೀತದ. ಆ ಕಾರ್ಯಾಚರಣೆಗೆ ಒಂದು ಹೆಸರನ್ನು ನೀಡ್ತಾರ, ಅದೇ ಆಪರೇಷನ್ ಫೋಲೋ. ಆಪರೇಷನ್ ಫೋಲೋ ಅಂತ
ಈ ಕಾರ್ಯಾಚರಣೆಗೆ ಯಾಕಪ್ಪ ಹೆಸರು ಇಡ್ತಾರ ಅಂದ್ರೆ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಪ್ರಸಿದ್ಧಿ ಪಡೆದಂತ ಒಂದು ಆಟ ಯಾವುದು, ಪೋಲೋ ಆಟ ಅಂತ ಒಂದಿತ್ತು. ಆ ಒಂದು ಸವಿ ನೆನಪಿಗಾಗಿ ಈ ಒಂದು ಆಪರೇಷನ್ ಪೋಲೋ ಅಂಗೇಶಿ ಕಾರ್ಯಾಚರಣೆಯನ್ನು ಆರಂಭ ಮಾಡ್ತಾರೆ. ಈ ಕಾರ್ಯಾಚರಣೆ ಆರಂಭ ಮಾಡೋಕ್ಕಿಂತ ಮುಂಚೆಗೆ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಒಂದೋ ಕನ್ನಡ ಶಾಲೆಗಳಿದ್ದಿಲ್ಲ. ಸ್ವತಂತ್ರಗೊಂಡ್ರು ಕೂಡ ನಮ್ಮ ಹೈದರಾಬಾದ್ ಕನ್ನಡದಲ್ಲಿ ಏನಿದ್ದಿಲ್ಲ, ಒಂದೋ ಕನ್ನಡ ಶಾಲೆಗಳಿದ್ದಿಲ್ಲ. ಬರೇ ಹಿಂದಿ ಉರ್ದು ಶಾಲೆ, ಹಿಂದಿ ಉರ್ದು ಶಾಲೆ, ನಮ್ ಕನ್ನಡ ಭಾಷೆಗೆ ಪ್ರಾಧಾನ್ಯತೆನೇ ಇದ್ದಿಲ್ಲ. ಅಂತ ಒಂದು ಟೈಮ್ನಲ್ಲಿ ಕಲಬುರಗಿಯ ಶರಣಬಸವೇಶ್ವರ ದೇವಾಲಯದಲ್ಲಿ ಶರಣ ಬಸಪ್ಪ ಅಂತಕ್ಕಂತ ಒಬ್ಬ ಮಹಾನ್ ವ್ಯಕ್ತಿ ಒಂದು ಕನ್ನಡ ಶಾಲೆ ಅಂತ ಹೇಳ್ತಾರ. ಪ್ರಪ್ರಥಮವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಕನ್ನಡ ಶಾಲೆ ತೆರೆದಿದೆಯಲ್ಲಪ್ಪ ಅಂದ್ರೆ ಕಲಬುರಗಿಯ ಶರಣಬಸವೇಶ್ವರ ದೇವಾಲಯದಲ್ಲಿ. ಆ ಶಾಲೆ ತೆರೆದಂತ ಪರಿಸ್ಥಿತಿ ಹೆಂಗಿರ್ತ ಕೇಳಿರತ್ತೀನಿ, 28 ದಿನಗಳ ಕಾಲ ಒಂದ್ ಅಡ್ಮಿಷನ್ ಆಗಲ್ಲ ಆ ಶಾಲೆಯಲ್ಲಿ. 28 ದಿನಗಳ ಕಾಲ ಒಂದ್ ಅಡ್ಮಿಷನ್ ಆಗಲ್ಲ. ಕಾರಣ ಇಷ್ಟೇ, ನಿಜಾಮನ ಒಂದು ಭಯ, ರಜಾಕರ ಪಡೆಯ ಒಂದು ಭಯದಿಂದ ಎಲ್ಲರೂ ಏನ್ ಮಾಡ್ತಾರ, ಕನ್ನಡ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡ್ಸಕ ಹಿಂದೆ ಮುಂದೆ ನೋಡ್ತಿರ್ತಾರ. ಅಂತ ಒಂದು ಹೀನಾಯ ಪರಿಸ್ಥಿತಿಯಲ್ಲಿ ನಾವು ಆ ಒಂದು ಟೈಮ್ನಲ್ಲಿ ಇದ್ವಿ. ಇಷ್ಟಾದ ತಕ್ಷಣ ನೋಡ್ರಿ, ಮಿಲಿಟರಿ ಪಡೆ ಮತ್ತು ಪೊಲೀಸ್ ಪಡೆಗಳು ತಮ್ಮ ಕಾರ್ಯಾಚರಣೆಯನ್ನು ಮುಂದುವರಿಸ್ತವ. ಮುಂದುವರಿಸಿ ಈ ನಿಜಾಮನ ರಜಾಕ್ ಪಡೆಯ ಸೊಕ್ಕನ್ನು ಉತ್ತಡಗಿಸ್ತವ. ಹಾಗೆ ನಿಜಾಮನ ಪಡೆಯನ್ನು ಈ ಎರಡು ಕಾರ್ಯಾಚರಣೆ ಮೂಲಕ, ಆಪರೇಷನ್ ಫೋಲೋ ಕಾರ್ಯಾಚರಣೆ ಮೂಲಕ ಅಂಜಿಗೇಶಿ ನಿಜಾಮನ ಪಡೆ ದಿಕ್ಕ ಪಾಲಾಗಿ ಓಡಕ್ ಸ್ಟಾರ್ಟ್ ಮಾಡ್ತದ. ನಿಜಾಮನ ಪಡೆ ಏನ್ ಮಾಡ್ತದ, ಅಂಜಿಗೇಶಿ ದಿಕ್ಕ ಪಾಲಾಗಿ ಪ್ರಾಣ ರಕ್ಷಣೆಗಳ ಮೂಲಕ ಓಡಕ್ ಸ್ಟಾರ್ಟ್ ಮಾಡಿದಾಗ ಹೈದರಾಬಾದಿನ ನಿಜಾಮ ಏನ್ ಮಾಡ್ತಾನ, ತನ್ನ ಪ್ರಾಣವನ್ನು ಉಳಿಸಿಗೋ ಸಲಗೆ ಕಲಬುರಗಿ ಹೋಗಿ ಡೆಕ್ಕನ್ ಅಂತಕ್ಕಂತ ಒಂದು ರೇಡಿಯೋದಲ್ಲಿ ಒಂದು ಕಾರ್ಯಕ್ರಮ ಕೊಡ್ತಾನ. ಆ ಕಾರ್ಯಕ್ರಮ ಏನಂತ ಹೇಳ್ತಾನೆ ನೋಡ್ರಿ, ನಾನು ಈ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯವನ್ನು ಮಧ್ಯ ಪಾಕಿಸ್ತಾನವಾಗಿ ಮಾಡೋದಿಲ್ಲ. ನಿಮ್ಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ, ನನಗೆ ಪ್ರಾಣ ಸಮೇತ ನನ್ನ ಬಿಟ್ಟು ಬಿಡಿ, ನಾನು ಪಾಕಿಸ್ತಾನಕ್ಕೆ ಹೋಗಿ ನನಗೆ ಅಂಜಿಗೇಶಿ ಹೇಳಿರ್ತಾರ. ಅವನು ಅಲ್ಲಿ ಡೆಕನ್ ಅಂತಕ್ಕಂತ ಒಂದು ರೇಡಿಯೋ ಕಾರ್ಯಕ್ರಮದಲ್ಲಿ ತನ್ನ ಘೋಷಣೆ ಹೇಳ್ತಾನ. ಇದನ್ನು ತಿಳಿದ ನಂತರ ಆ ಇಂಡಿಯನ್ ಮಿಲಿಟರಿ ಪಡೆ ಮತ್ತು ಆಪರೇಷನ್ ಪೋಲೋ ಕಾರ್ಯಕ್ರಮ September 17, 1948 ಮುಕ್ತಾಯಗೊಳಿಸ್ತಾರ. ನೋಡ್ರಿ, ನಮಗ್ ಸ್ವಾತಂತ್ರ್ಯ ಸಿಕ್ಕಿದ್ದು August 15 ಶುಕ್ರವಾರದಂದು. ಈ September 17 ಕೂಡ ಶುಭ ಶುಕ್ರವಾರನೇ ಆಗಿರ್ತದೆ. ಶುಕ್ರವಾರ ದಿನನೇ ನಮಗ್ ಸ್ವಾತಂತ್ರ್ಯ ಸಿಕ್ಕಿದ್ August 15ಕ್ಕ ಈ ಹೈದರಾಬಾದ್ ಕರ್ನಾಟಕ ಕೂಡ September 17 ಶುಕ್ರವಾರ ದಿನನೇ ನಮಗ್ ಸ್ವಾತಂತ್ರ್ಯ ಸಿಗ್ತದೆ. ಸಿಕ್ಕ ನಂತರ ಎಲ್ಲ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವ್ರನ್ನ ಕರೆಸ್ತಾರ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಕಲಬುರಗಿ ಬಂದು ಹೇಳ್ತಾರ. ಕಲಬುರಗಿ ಬಂದಿಳಿದು ಕಲಬುರಗಿಯಲ್ಲಿ ಒಂದು ಕೋಟೆಯ ಮೇಲೆ ದೊಡ್ಡ ಧ್ವಜ ಸ್ತಂಭವನ್ನು ಸ್ಥಾಪನೆ ಮಾಡ್ತಾರ. ದೊಡ್ಡ ಧ್ವಜ ಸ್ತಂಭವನ್ನು ಸ್ಥಾಪನೆ ಮಾಡಿ ತ್ರಿವರ್ಣ ಧ್ವಜವನ್ನು ಅಲ್ಲಿ ಆರಿಸ್ತಾರ. ಪ್ರಪ್ರಥಮವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ತ್ರಿವರ್ಣ ಧ್ವಜ ಆರಿಸಿದ್ದಿಲ್ಲಪ್ಪ ಅಂದ್ರೆ ಕಲಬುರಗಿಯ ಕೋಟೆಯ ಮೇಲೆ. ನೆನ್ಪಿಟ್ಟಿದ್ದಾರೆ, ಪ್ರಪ್ರಥಮವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ತ್ರಿವರ್ಣ ಧ್ವಜ ಆರಿದ್ದು ಕಲಬುರಗಿಯ ಕೋಟೆ ಮೇಲೆ. ಇಷ್ಟೆಲ್ಲ ಆದ್ರೂ ಕೂಡ ನಾವು ಇಂದು 2011-14 ಹೈದರಾಬಾದ್ ಕರ್ನಾಟಕಕ್ಕೆ ಮೀಸಲಾತಿಯನ್ನು ಕೊಟ್ರು. ಏನು 371J ಕಾಲಂನ ಜಾರಿಗೆ ತಂದರ. ಇದ್ರ ವಿಶೇಷತೆ ಇಷ್ಟೇ, ನಮಗ್ ಉದ್ಯೋಗದಲ್ಲಿ ನಮ್ಮ ಪ್ರಾಂತ್ಯದ ಎಲ್ಲರಿಗೂ 80% ಮೀಸಲಾತಿ. ಯಾರು ಚೆನ್ನಾಗಿ ಓದ್ತಾರೆ ಅವ್ರಿಗೆ ನೌಕರಿ ಗ್ಯಾರಂಟಿ ಕಟ್ಟಿಟ್ಟ ಬುತ್ತಿ. ಏನ್ ಮಾಡ್ಬೇಕು, ಚೆನ್ನಾಗಿ ಶಿಕ್ಷಣವನ್ನು ಪಡಿಬೇಕು. ಯಾಕಪ್ಪ ಅಂದ್ರೆ ಬೇರೆಯವ್ರಿಗೆ ಕಾಂಪಿಟೇಷನ್ ಇಲ್ಲ, ನಮ್ ನಮ್ಮಲ್ಲೇ ಕಾಂಪಿಟೇಷನ್. ಈ 6 ಡಿಸ್ಟಿಕ್ಗಳಲ್ಲಿ ಕಾಂಪಿಟೇಷನ್, ಅದೇ ಸಂವಿಧಾನದ ಒಂದು ಕಾಲಂ 371J ಕಾಲಂ. ಇಷ್ಟೆಲ್ಲ ಆಯ್ತು, ಇನ್ ಮುಂದೆ ನಾವು ಸ್ವತಂತ್ರವಾಗಿದ್ದೇವೆ ಅಂದೇಶಿ ನಮ್ಮ ಸ್ವತಂತ್ರಕ್ಕಾಗಿ ಹೋರಾಡಬೇಕು. ಒಂದು ಮಂದಿ ತಾನೇ ನಮ್ಗೆ ಕೈ ತಪ್ಪೋಗ್ಯದ. ಇಷ್ಟೆಲ್ಲ ಹೈದರಾಬಾದ್ ಕರ್ನಾಟಕ ಜನತೆ, ಇಷ್ಟೆಲ್ಲ ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕನೇ ಹೈದರಾಬಾದಿನ ಕಳಶ ನೋಡ್ರಿ. ನಮ್ ಕರ್ನಾಟಕ ರಾಜ್ಯ ಐತಲ್ಲ, ಆ ಕರ್ನಾಟಕ ರಾಜ್ಯದ ಕಳಶ ಅಂದ್ರೆ ಉತ್ತರ ಕರ್ನಾಟಕ ಅಂತ ಹೇಳಿ ತಪ್ಪಾಗಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ನಾವು ಏನ್ ಮಾಡ್ತೇವೆ, ನಮ್ಮ ರಾಯಚೂರು ಜಿಲ್ಲೆ, ಹೈದರಾಬಾದ್ ಕರ್ನಾಟಕ ರಾಯಚೂರು ಜಿಲ್ಲೆಯ ಶಕ್ತಿ ನಗರದ ಮೂಲಕ ನಮ್ಮ ರಾಜ್ಯದ ರಾಜಧಾನಿ ಇರ್ತಕ್ಕಂಥ ಬೆಂಗಳೂರಿಗೆ ಬೆಳಕನ್ನು ನೀಡ್ತಕ್ಕಂಥ ಜಿಲ್ಲೆ ಯಾವುದು, ನಮ್ಮ ರಾಯಚೂರು ಜಿಲ್ಲೆ ಅಂತ ಹೇಳಕ್ ನಾನು ಹೆಮ್ಮೆ ಪಡ್ತೇನೆ ಇವತ್ತಿನ ದಿನ. ಯಾಕಪ್ಪ ಅಂದ್ರೆ ಇಡೀ ನಮ್ಮ ಬೆಂಗಳೂರು ರಾಜಧಾನಿಗೆ ವಿದ್ಯುತ್ ಅನ್ನು ಸಪ್ಲೈ ಮಾಡ್ತಕ್ಕಂಥ ಕೇಂದ್ರ ಎಲ್ಲೈತೆ, ರಾಯಚೂರು ಜಿಲ್ಲೆ ಶಾಖ ಉತ್ಪನ್ನ ವಿದ್ಯುತ್ ಕೇಂದ್ರ ನಮ್ಮ ಡಿಸ್ಟಿಕ್ ಅಲ್ಲೈತೆ. ಮತ್ತು ಅತಿ ಹೆಚ್ಚು ಚಿನ್ನದ ಗಣಿಗಾರಿಕೆ ಹೊಂದಿರ್ತಕ್ಕಂಥ ಜಿಲ್ಲೆ ನಮ್ಮ ರಾಯಚೂರು ಜಿಲ್ಲೆ ಹೈದರಾಬಾದ್ ಕರ್ನಾಟಕ. ಹಟ್ಟಿ ಚಿನ್ನದ ಗಣಿ ಅತಿ ಹೆಚ್ಚು ಚಿನ್ನದ ಗಣಿಗಾರಿಕೆಯನ್ನು ಮಾಡ್ತದೆ ಇವತ್ತು.
ಆದ್ರೂ ಕೂಡ ನಮ್ಗೆ ಐ ಐ ಟಿ ಮಿಸ್ ಆಗಿಬಿಡೋದು ಏನು ಪರವಲ್ಲ, ಐ ಐ ಟಿ ಮಿಸ್ ಆದ್ರೆ ಏನು ಪರವಲ್ಲ, ಅದಕ್ಕಿಂತ ಒಂದು ದೊಡ್ಡ ಹೆಜ್ಜೆ ಮುಂದೊಂದ್ ದಿನ ನಮ್ಮ ಹೈದರಾಬಾದ್ ಕರ್ನಾಟಕ ಸಿಕ್ಕೇ ಸಿಗುತ್ತದೆ. ಅದಕ್ಕೇನು ಮಾಡೋದು, ನಾವು ಒಗ್ಗಟ್ಟಿನಿಂದ ಹೋರಾಡಬೇಕು, ಶಾಂತಿ ಇರಬೇಕು, ಶಿಸ್ತಿರಬೇಕು, ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಇಷ್ಟೇ ನನ್ನ ಎರಡು ಮಾತುಗಳನ್ನು ಆಡಕ್ಕೆ ಹೇಳಿ ಅವಕಾಶ ಮಾಡ್ಕೊಂತ ಹೇಳಬೇಕನ್ನ ಅವರನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳು ಇದೇ ಹೇಳ್ತೇನೆ. ಜೈ ಜೈ ಕರ್ನಾಟಕ ಮಾತು.